ವಿರಾಮದ ನಂತರ ಐಸಿರಿ ಭಕ್ತಿ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಮಕ್ಕಳ ಭವಿಷ್ಯ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗುರುಗಳು ಹೇಳ್ತಾ ಇದ್ರು, ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಅವಕಾಶಗಳು ಒದಗಿ ತಂತಾನೇ ಬರುತ್ತೆ ಅಂತ ಹೇಳಿ. ಆದ್ರೆ ಆ ಅವಕಾಶಗಳನ್ನ ಹೇಗೆ ಉಪಯೋಗಿಸ್ಕೊಳ್ತಾರೆ ಅದನ್ನ ತಿಳ್ಕೊಳ್ಳೇಬೇಕಲ್ವೇ ಗುರುಗಳೇ, ತಿಳಿಸ್ಕೊಡಿ. ಈ ಅವಕಾಶಗಳು ಬರೋದು ಅದೃಷ್ಟ ಅಂತ ನಾವು ಆಲ್ರೆಡಿ ಮಾತಾಡಿದೀವಿ. ಈ ಅದೃಷ್ಟವೂ ಇವರಿಗೆ ಉಂಟು. ಇವರು ಮೃಗಶಿರ ನಕ್ಷತ್ರ ಶುಕ್ರ ಮತ್ತು ಮಂಗಳನ ಕಾಂಬಿನೇಷನ್ ಅಲ್ಲಿದ್ದಾರೆ. ಇವರು ಮೆದುಳಲ್ಲಿ ಇಂದ ಬರತಕ್ಕಂತಹ ಶಕ್ತಿಗಳು, ಶುಕ್ರನ ಶಕ್ತಿಗಳು ಬರುತ್ತೆ, ಕುಜನ ಶಕ್ತಿಗಳು ಬರುತ್ತೆ. ಇವರಲ್ಲಿ ಅಟ್ರಾಕ್ಟ್ ಆಗೋರು ಎಲ್ಲ ಥರದ ಇರತಕ್ಕಂಥ ಜನಗಳು ಇವರಿಗೆ ಅಟ್ರಾಕ್ಟ್ ಆಗ್ತಾರೆ. ಈಗ ಗಂಡಸರು ಹೆಂಗಸರು ಚಿಕ್ಕ ವಯಸ್ಸು ದೊಡ್ಡ ವಯಸ್ಸು ಎಲ್ಲರೂ ಇವರನ್ನು ಇಷ್ಟಪಡ್ತಾರೆ. ವಯಸ್ಸಿನ ಮಿತಿ ಇಲ್ಲ ಇಲ್ಲಿ. ಹೌದು, ಹಾಗೆ ಎಲ್ಲರನ್ನು ಇವರು ಆಕರ್ಷಣೆ ಮಾಡಿಕೊಳ್ಳುವ ಒಂದು ಶಕ್ತಿ ಉಂಟು ಇವರಿಗೆ. ಹೇಗೆ ಸಾಧ್ಯ ಇದೆಲ್ಲ ಗುರುಗಳ? ಇದು ಜನರಲ್ ಪ್ರಕೃತಿ ಕೊಡುವಂತಹ ಶಕ್ತಿಗಳಲ್ವ. ಮೃಗಶಿರ ನಕ್ಷತ್ರಕ್ಕೆ ಈ ಶಕ್ತಿ ಬಂದು ಇನ್ನೊಂದು ಜಾತಕದಲ್ಲಿ ಒಂದು ಕಾಂಬಿನೇಷನ್ ಇದೆ. ನಾನು ತುಂಬ ಗುರುಗಳು ಜಾತಕದಲ್ಲಿ ನೋಡಿದ್ದೀನಿ. ಅವರ ಜಾತಕದಲ್ಲಿ ಗುರು ಶುಕ್ರ ಕಾಂಬಿನೇಷನ್ಸ್, ಶುಕ್ರ ಮಂಗಳ ಕಾಂಬಿನೇಷನ್, ಇದರಲ್ಲಿ ಮೈನಸ್ ಪಾಯಿಂಟ್ಸ್ ಇದೆ, ಆಮೇಲೆ ನಾನು ಹೇಳ್ತೀನಿ. ಈ ಪ್ಲಸ್ ಪಾಯಿಂಟ್ ಸ್ಟ್ರೆಂತ್ ಏನಪ್ಪಾ ಅಂದ್ರೆ ಎಲ್ಲರನ್ನೂ ಆಕರ್ಷಣೆ ಮಾಡತಕ್ಕಂತಹ ಶಕ್ತಿ, ಎಲ್ಲರನ್ನೂ ಫೇಸ್ ಮಾಡುವ ಶಕ್ತಿ. ಈಗ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಬಂದ್ರೆ ಮೃಗಶಿರ ನಕ್ಷತ್ರದವರು ಪ್ರಾಬ್ಲಮ್ ಸಾಲ್ವಿಂಗ್ ಅಲ್ಲಿ ಬಹಳೆ ಒಂದು ಪಲಿಷ್ಠರ್ ಆಗಿರ್ತಾರೆ. ಬಹಳಷ್ಟು ಚೆನ್ನಾಗಿ ಅವರು ಜನಗಳನ್ನು ನೋಡಿ ನೇರವಾಗಿ ಮಾತಾಡಿ ಆ ಪ್ರಾಬ್ಲಮ್ ಅನ್ನು ಸರಿ ಮಾಡ್ತಾರೆ. ಸೊ ಆ ಕೆಪಾಸಿಟಿ ಚೆನ್ನಾಗಿರುತ್ತೆ. ಸೊ ಮೃಗಶಿರಕ್ಕೆ ಬುದ್ಧಿ, ಚುರುಕುತನ, ಆ ಚುರುಕುತನವನ್ನು ಅವಸರವಿಲ್ಲದೆ ನಿಧಾನವಾಗಿ ಒನ್ ಬೈ ಒನ್ ಮಾತಾಡಿ ಅದನ್ನು ಡೀಲ್ ಮಾಡಿ ಅದರಲ್ಲಿ ಸಕ್ಸಸ್ಸನ್ನು ಕಾಣುವ ಒಂದು ತಾಳ್ಮೆ, ಒಂದು ಕಂಟ್ರೋಲ್ ಇವರ ಬುದ್ಧಿಗೆ ಉಂಟು. ಓಕೆ, ಎಲ್ಲರನ್ನೂ ಆಕರ್ಷಣೆ ಮಾಡಿಕೊಳ್ಳಬೇಕು ಅಂತಂದರೆ ಎಲ್ಲರಿಗೂ ನಾವು ಒಳ್ಳೆಯ ಒಂದು ಮಾತುಗಳನ್ನು ಉಪಯೋಗಿಸಬೇಕು. ಅದಕ್ಕೆ ನಮ್ಮ ಇಂಡಿವಿಜುವಲ್ ಆಗಿ ನಮ್ಗೆ ಏನೇನೋ ತಲೆಮಳಗಳಿರುತ್ತೆ ಅದನ್ನ ನಾವು ತೋರಿಸ್ಕೊಳ್ಳಕ್ಕೆ ಆಗತ್ತಿಲ್ಲ. ಖಂಡಿತ. ಸೊ ಮೃಗಶಿರದವರು ತೋರಿಸ್ಕೊಳ್ಳೋದಿಲ್ಲ. ಅವರಿಗೆ ಅವರನ್ನು ಮಾಸ್ಕ್ ಮಾಡಿಕೊಂಡು ಕೆಲಸದ ಮೇಲೆ ಗಮನ ಕೊಟ್ಟು ಈ ಕ್ಷಣಕ್ಕೇನು ಬೇಕೋ ಅದೆಲ್ಲ ಅವರು ನೋಡಿ ಆ ಥರ ಮಾತಾಡಿ ಆ ಕೆಲಸವನ್ನು ಸಾಲ್ವ್ ಮಾಡುವಂತಹ ಒಂದು ಗುಣ ಅವರಿಗೆ ನೇಚುರಲಿ ಭಗವಂತ ಕೊಟ್ಟಿದ್ದಾನೆ. ಅದರಿಂದ ಅವರು ಎಲ್ಲರನ್ನು ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯತೆ, ಅವರಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇದೆ. ಇದೇ ಕೆಲವು ನೆಗೆಟಿವ್ ಪಾಯಿಂಟ್ಸ್ ಕೂಡ ಇದೆ. ಮೃಗಶಿರದಲ್ಲಿ ಹುಟ್ಟಿರೋರು ಶುಕ್ರ ಮಂಗಳ ಎರಡು ಒಟ್ಟಿಗೆ ಸೇರಿದರೆ ಹಲವಾರು ಆಪೋಸಿಟ್ ಜನರಲ್ಲಿ ಅಟ್ರಾಕ್ಷನ್ ಕೊಡ್ತಾರೆ. ಕೆಲವು ಮಕ್ಕಳು ಕೂಡ ನೋಡ್ಬೋದು, ಸಣ್ಣ ಮಕ್ಕಳಾಗಿದ್ದಾಗಲೇ ಆಪೋಸಿಟ್ ಜನರ ಮೇಲೆ ಒಂದು ಅಟ್ರಾಕ್ಷನನ್ನು ಬೆಳೆಸ್ಕೊಂಡು ಅದ್ರ ಹಿಂದೆ ಹೋಗಿ ಅದರಿಂದ ಲಾಸ್ ಮಾಡಿಕೊಳ್ತಾರೆ ಆರೋಗ್ಯವನ್ನು, ಮಾನಸಿಕ ಶಕ್ತಿಗಳನ್ನು, ಅವರ ಬುದ್ಧಿವಂತಿಕೆ, ಇವುಗಳೆಲ್ಲ ಅವರು ಲಾಸ್ ಮಾಡಿಕೊಳ್ಳುವ ಒಂದು ಸಾಧ್ಯತೆ ಇರೋದರಿಂದ ಆ ಮಕ್ಕಳನ್ನು ಸಣ್ಣ ವಯಸ್ಸಲ್ಲಿ ಎಸ್ಪೆಷಲಿ ಟೀನೇಜಲ್ಲಿ ಭಾಳಷ್ಟು ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಓಕೆ, ಅವರಿಗೆ ದೇಹದ ಶಕ್ತಿ ಜಾಸ್ತಿ, ತುಂಬ ಆ್ಯಕ್ಟಿವ್ನೆಸ್ ಇರುವವರು. ಸೊ ದೇಹದ ಶಕ್ತಿಗಿಂತ ಆ ಟೀನೇಜಲ್ಲಿ ಆಗುವಂತಹ ಕೆಲವು ಹಾರ್ಮೋನ್ ಡೆವಲಪ್ಮೆಂಟು ಅದು ಮನಸ್ಸನ್ನು ಅಥವಾ ದೇಹವನ್ನು ಬೇರೆ ಥರ ನಡವಳಿಕೆ ಮಾಡ್ಕೊಳ್ಳೋಕ್ಕೆ ಅದು ಕರ್ಕೊಂಡು ಹೋಗ್ಬೋದು. ಓಕೆ, ಇದು ಜೊತೆಯಲ್ಲಿ ಸಹವಾಸದಲ್ಲಿ ಆಗದೇ ಇರತಕ್ಕಂಥ ಸಹವಾಸವನ್ನು ಮಾಡುವ ಒಂದು ಸಾಧ್ಯತೆಯನ್ನು ಕೊಡಬಹುದು. ಹಾಗಾಗಿ 14 ಇಯರ್ಸಿಂದ 18 ಇಯರ್ಸ್ವರೆಗೂ ಅಥವಾ 20 ವಯಸ್ಸುವರೆಗೂ ಮೃಗಶಿರ ನಕ್ಷತ್ರದ ಮಕ್ಕಳನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ. ಅವ್ರಿಗೆ ತುಂಬ ಆಟ ಆಡಿಸುವ ಒಂದು ಅವಕಾಶಗಳನ್ನು ನಾವು ಕೊಡಬೇಕು. ಓಕೆ, ಟೈಮ್ ಕೊಡಬೇಕು ಓದೋದಕ್ಕೂ, ಸರಿ ಸ್ವಲ್ಪ ಸಾಫ್ಟಾಗಿನೇ ಹೇಳಬೇಕು. ಅವ್ರಿಗೆ ಜೋರಾಗಿ ಹೇಳಿದ್ರು ಕೇಳಿಸ್ಕೊಳ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಅವರು ಅದೇ ನೇಚರನ್ನು ಇಮಿಡಿಯೇಟ್ ಆಗಿ ರಿಫ್ಲೆಕ್ಟ್ ಮಾಡ್ತಾರೆ, ರಿಯಾಕ್ಟ್ ಮಾಡೋದ್ರಿಂದ ಅವರಿಗೆ ಹೇಳೋದು ಕೂಡ ನಾರ್ಮಲಿ ಒಂದು ಸಾಫ್ಟಾಗಿ ಹೇಳಿದರೆ ಭಾಳಷ್ಟು ಒಳ್ಳೆಯದಾಗುತ್ತೆ. ಅವರು 20 ವಯಸ್ಸುವರೆಗೂ ಅವರನ್ನು ನೋಡಿಕೊಳ್ಳೋದು, ಅವರ ಸ್ನೇಹ ಭಾವನೆಗಳು, ಅವರ ಒಂದು ಕೆಲಸ ಕಾರ್ಯಗಳು, ಅದರಲ್ಲಿ ತುಂಬ ಒಂದು ಆಧ್ಯಾತ್ಮಿಕ ರೀತಿಯಲ್ಲಿ ನಾವು ಕರ್ಕೊಂಡು ಹೋದರೆ, ಒಳ್ಳೆ ಜನರ ಸಹವಾಸದಲ್ಲಿ ಅವರನ್ನು ಬೆಳೆಸಿದರೆ ಭಾಳಷ್ಟು ಅವರ ಶಕ್ತಿ ಪ್ರಯೋಜನಕಾರಿಯಾಗುತ್ತೆ. ಯಾವ ರೀತಿ ಪ್ರಯೋಜನಕಾರಿಯಾಗುತ್ತೆ? ಅವ್ರಿಗೆ ನೋಡಿ, ಲೀಡರ್ಶಿಪ್ ಕ್ವಾಲಿಟಿ ಇದೆ ಅಂತ ನಾನು ಹೇಳಿದ್ನಲ್ಲ, 100 ಜನಗಳನ್ನು ಕಾಪಾಡುವ ಒಂದು ಶಕ್ತಿ ಅವರಿಗೆ ಉಂಟು. ಹೌದು, ಕಾಪಾಡುವ ಶಕ್ತಿ ಅಂತಂದರೆ
ನೋಡಿ ಒಂದು ಫ್ಯಾಕ್ಟ್ರಿ ಕಟ್ತೀವಿ ಅಂತ ತಿಳ್ಕೊಳ್ಳಿ, 100 ಜನಕ್ಕೆ ಕೆಲಸ ಕೊಡಬೇಕು, ಅದಕ್ಕೆ 100 ಜನ ಮಾಡುವ ಕೆಲಸಕ್ಕಿಂತ ಹೆಚ್ಚಿಗೆ ಇವರು ಮಾಡಬೇಕಾಗತ್ತೆ. ಖಂಡಿತ ಅದಕ್ಕೆ ಬುದ್ಧಿಯ ಶಕ್ತಿ ಬೇಕು, ದೇಹದ ಶಕ್ತಿ ಬೇಕು. ಹೌದು, ಅದು ಇವರಲ್ಲಿ ಉಂಟು. 100 ಜನಕ್ಕೆ ನಾಳೆ 1000 ಜನಕ್ಕೆ ಅನ್ನ ಹಾಕುವ ಶಕ್ತಿ ಇದೆ. ಸೊ ಜನಗಳನ್ನು ಒಂದು ಕಡೆ ಸೇರಿಸಿ ಒಂದು ಸಂಘಟನೆ ಮಾಡುವ ಶಕ್ತಿ ಇದೆ. ಇದೆಲ್ಲ ಶಕ್ತಿಗಳು ಬರಬೇಕಂದ್ರೆ ಇವರು ಹಾರ್ಡ್ ವರ್ಕರ್ ಆಗಿರ್ಬೇಕಲ್ಲ, ಅಷ್ಟೊಂದು ಹಾರ್ಡ್ ವರ್ಕರ್ ಅವರನ್ನು. ಇದೆಲ್ಲ ಪ್ರಯೋಜನಕಾರಿ ಅಲ್ವಾ, ಇದು ಉಪಯೋಗ ಆಗುತ್ತಲ್ಲ ಸಮಾಜಕ್ಕೆ. ಹಾಗಾಗಿ ಇವರನ್ನು ಈ ಚಿಕ್ಕ ವಯಸ್ಸುಗಳಲ್ಲಿ ಬಹಳಷ್ಟು ಚೆನ್ನಾಗಿ ಒಳ್ಳೆ ಒಂದು ಪೌಷ್ಟಿಕಾಂಶಗಳು ಕೊಟ್ಟು ಒಳ್ಳೆ ಒಂದು ಜ್ಞಾನವನ್ನು ಕೊಟ್ಟು ಬೆಳೆಸಿದ್ರೆ ಒಳ್ಳೆ ಪ್ರಯೋಜನಕಾರಿ ಆಗ್ತಾರೆ. ಇದು ಮೃಗಶಿರ ನಕ್ಷತ್ರದ ಒಂದು ಸ್ಪೆಷಲ್ ಕ್ವಾಲಿಟಿ. ಆಧ್ಯಾತ್ಮಿಕ ರೀತಿಯಲ್ಲಿ ಜಾಸ್ತಿ ದೇವರನ್ನು ನಂಬಲ್ಲ ಅವರು. ಇವರಿಗೆ ಇಷ್ಟ ಬಂದಂಗೆ ದೇವರ ವಿಚಾರದಲ್ಲಿ. ಕೆಲವು ಸಮಯ ಅವರಿಗೆ ಅವರು ತುಂಬಾ ಇಷ್ಟ ಆಗಿರೋರು ಹೇಳಿದರೆ ಕೇಳ್ತಾರೆ. ಅವರಾಗಿ ಅನುಭವ ಬರೋದು ದೇವರ ವಿಚಾರದಲ್ಲಿ ಮಿಡಲ್ ಏಜ್ ಕಳಿಬೇಕು. ಸಪೋಸ್ ಮೃಗಶಿರ ನಕ್ಷತ್ರದ ಮಕ್ಕಳು ಯಾವುದೊಂದು ಒಳ್ಳೆ ಭಕ್ತಿ ವಿಶ್ವಾಸಿಯಾಗಿ ಇದ್ದಾರೆ ಅಂತಂದ್ರೆ ಅದಕ್ಕೆ ಬೇರೆ ಲಗ್ನ, ಲಗ್ನಕ್ಕೆ ಅಧಿಪತಿ, ಲಗ್ನ ನಕ್ಷತ್ರಕ್ಕೆ ಅಧಿಪತಿ ಕಾರಣಗಳಾಗಿರ್ತವೆ. ಆ ಕಾಂಬಿನೇಷನ್ನಲ್ಲಿ ಮಾತ್ರ ಬರತಕ್ಕಂತಹ ಒಂದು ವಿಚಾರ ಭಕ್ತಿ ಮೃಗಶಿರಕ್ಕೆ. ಇಲ್ಲದೆ ಅಂದರೆ ಇವರು ಇಂಡಿವಿಜುವಲ್ ಆಗಿ ಕೆಲಸವೇ ಒಂದು ವರ್ಷಿಪ್ ಥರ ಅವರು ನಡೆಸಿಕೊಂಡು ಹೋಗ್ತಾರೆ. ಅಂಥ ವ್ಯಕ್ತಿಗಳು ಬುದ್ಧಿ ಚುರುಕುತನ, ಫಿಸಿಕಲ್ ಸ್ಟ್ರೆಂಗ್ತು, ಒಳ್ಳೆಯ ಒಂದು ಜ್ಞಾಪಕ ಶಕ್ತಿ, ಕೆಲಸ ಮಾಡುವ ಒಂದು ಶೈಲಿ ಮತ್ತು ಜನಗಳನ್ನು ಕಾಪಾಡುವ ಒಂದು ಮನಸ್ಸಿನ ಧೈರ್ಯ ಇವುಗಳೆಲ್ಲ ಕೊಂಡಿರುವವರು ಮೃಗಶಿರ ನಕ್ಷತ್ರ. ಓಕೆ ಗುರುಗಳಿಗೆ, ಇಷ್ಟೆಲ್ಲ ಮಾತನ್ನು ಕೇಳಿದಾಗ ಯಾವುದೇ ಒಂದು ರಾಶಿಯಲ್ಲಿ ಅಥವಾ ಒಂದು ನಕ್ಷತ್ರದಲ್ಲಿ ಹುಟ್ಟಿದಂತಹ ಮಗುವಿಗೆ ನಾವು ಅದನ್ನು ಬದಲಿಸಕ್ಕೆ ಸಾಧ್ಯವಾಗೋದಿಲ್ಲ. ಈ ನಿಟ್ಟಿನಲ್ಲಿ ಈ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದಂತಹ ಮಗ ಅಥವಾ ಮಗಳು ಮನೆಯಲ್ಲಿ ಹಿರಿಮಗ ಆಗಿದ್ದರೆ ಆ ಮಗ ಹೇಗೆ ನಡ್ಕೊಳ್ಬೇಕಾಗತ್ತೆ ಮನೆಯಲ್ಲಿ? ಹಿರಿಯರಾಗಿದ್ದರೆ ಹಿರಿಯರಿಗೆ ಅಂತ ಕೆಲವು ಕ್ವಾಲಿಟೀಸ್ ಬೇಕಾಗುತ್ತೆ, ರೋಲ್ ಮಾಡೆಲ್ ಅಲ್ವಾ. ಚಿಕ್ಕವರು ಕಿರಿಯ ಮಕ್ಕಳೆಲ್ಲ ಇವರನ್ನು ನೋಡಿಕೊಂಡು ಬೆಳೆಯುತ್ತಾರೆ. ಆ ಲೀಡರ್ಶಿಪ್ ಕ್ವಾಲಿಟಿ ಇವರಿಗೆ ಇದೆಯಲ್ಲ, ತಾನಾಗಿ ಹಿರಿಯ ಮಗವಾಗಿ ಹುಟ್ಟಲಿಕ್ಕೆ ತುಂಬ ಕಂಫರ್ಟಬಲ್ ಒಂದು ಕಂಡೀಷನ್ಸ್ ಎಲ್ಲ ಅಪ್ಲೈ ಆಗುತ್ತೆ ಅವರಿಗೆ. ಸೊ ಇವರು ನೋಡಿಕೊಂಡು ಇವರು ಚೆನ್ನಾಗಿ ಸಹೋದರರು ಸಹೋದರಿಯರೆಲ್ಲ ಒಟ್ಟಿಗೆ ಕೂಡಿಸಿ ಚೆನ್ನಾಗಿ ಬೆಳೆಸಿಕೊಂಡು ಬರುವಂತಹ ಒಳ್ಳೆಯ ಒಂದು ಸಾಮರ್ಥ್ಯ ಇವರಲ್ಲಿದೆ. ಓಕೆ, ಅದರಲ್ಲೇನು ಸೆಕೆಂಡ್ ಮಾತು ಇಲ್ಲ. ಹಾಗಾಗಿ ಇವರು ಹಿರಿಯ ಮಗವಾಗಿ ಇದ್ದರೆ ಆ ಕುಟುಂಬಕ್ಕೆ ಒಳ್ಳೆಯದೆ. ಓಕೆ, ತಾಯಿ ತಂದೆಯನ್ನು ಚೆನ್ನಾಗಿ ನೋಡಿಕೊಳ್ತಾರೆ, ಸಹೋದರ ಸಹೋದರಿಯನ್ನು ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾರೆ, ಕುಟುಂಬವನ್ನು ಬೆಳೀತಾರೆ ಬೆಳೆಸುತ್ತಾರೆ. ಓಕೆ ಓಕೆ, ಆ ಏಳಿಗೆ ಉಂಟು. ಓಕೆ, ಅವರ ಭಾವನೆಗಳನ್ನು ಹೇಗೆಲ್ಲ ವ್ಯಕ್ತಪಡಿಸ್ತಾರೆ, ಹೇಗಿರುತ್ತೆ ಅವರ ಭಾವನೆಗಳು, ನಡವಳಿಕೆಗಳು ಹೇಗಿರುತ್ತೆ? ಅವರಿಗೆ ಕೋಪ ಬಂದರೆ ಇಮ್ಮಿಡಿಯೇಟ್ ಆಗಿ ಅವರು ರಿಯಾಕ್ಟ್ ಮಾಡಿಬಿಡ್ತಾರೆ. ಕೋಪಗಳನ್ನು ಕಡಿಮೆ ಮಾಡಿ ತಡ್ಕೊಳ್ಳುವ ಒಂದು ಕೆಪಾಸಿಟಿ ಇರಲ್ಲ. ಅದು ಕೆಲವರು ಯಾರು ತಪ್ಪು ಮಾಡಿದರೆ ಇಮ್ಮಿಡಿಯೇಟ್ ಆಗಿ ಹೇಳ್ಬಿಡ್ತಾರೆ, ಮುಖದ ಮೇಲೆ ಹೇಳ್ತಾರೆ. ಕೆಲವು ನಕ್ಷತ್ರಗಳು ಮಾತ್ರ ಅಷ್ಟು ಧೈರ್ಯ ಇದೆ. ಓಕೆ, ಹಾಗಾಗಿ ಈ ಮೃಗಶಿರದವರು ನೇರವಾಗಿ ಮುಖದ ಮೇಲೆ ಹೇಳಕ್ಕೆ ಒಂದು ಧೈರ್ಯ ಉಂಟು ಅವರಿಗೆ. ಅವರು ಏನ್ ಮಾಡಬೇಕು, ನಾನು ಅದಕ್ಕೆ ಪರಿಹಾರಗಳು ಬೇಕು ಅಂತಂದ್ರೆ ಸಣ್ಣ ಮಕ್ಕಳಿಂದ ಶೇರಿಂಗ್ ದಿ ನಾಲೆಜ್ ಅಥವಾ ಫೀಲಿಂಗ್ಸ್ ಅನ್ನು ಶೇರ್ ಮಾಡಿಕೊಳ್ಳೋದಿಲ್ಲ ಅದು. ಓಕೆ ಗುರುಗಳೇ, ಈ ಬಗ್ಗೆ ಮಾತನಾಡೋಣ, ಅದಕ್ಕೂ ಮುಂಚೆ ಒಂದು ವಿರಾಮವನ್ನು ತಗೊಂಡು ಬರೋಣ. ಓಕೆ ವೀಕ್ಷಕರೇ, ಮಕ್ಕಳ ಭವಿಷ್ಯ ಕಾರ್ಯಕ್ರಮದಲ್ಲಿ ಇದೀಗ ಒಂದು ಚಿಕ್ಕ ವಿರಾಮ.